ಡಾಕ್ಟರ್ ಸಬಿಹಾ ಭೂಮಿಗೌಡ ಅವರು ಬರೆದ ಕವನ ನುಗ್ಗೇಮರ. ಮನೆಯಂಗಳದ ನುಗ್ಗೇಮರ ತಂದಾಗ ಒಂದೇ ಮಳ, ಊರಿದ್ದ ನೆಲದಿಂದಲೇ ಬಿಟ್ಟು ಬೇರು ಬೆಳೆದಿತ್ತು ಮುಗಿಲಿಗೆ ಮೊಗ ಮಾಡಿ. ಕಾಣುವಷ್ಟರಲ್ಲಿ ವಸಂತವೆರಡು, ಮೈತುಂಬ ಹೂವು, ಸಾಲು ಸಾಲು ಹಕ್ಕಿ, ಈಚು ಕಾಯಾಗಿ ತುಂಬು ಗರ್ಭಿಣಿ, ಗಾಳಿಗೆ ತೊನೆದಾಡಿ ಬೀಗಿದಾಗ ಲೆಕ್ಕ ಹಾಕುತ್ತಿತ್ತು ಮನ ಕಾಯಿಗೇನು ರೇಟು. ಒಡಲು ಬರಿದಾದ ಮರುಗಳಿಗೆ ಕತ್ತಿಗೆ ಶರಣಾಗಿ ಉರುಳಿತ್ತು ಧರೆಗೆ. ಕಡಿದಷ್ಟು ಚಿಗುರುತ್ತೆ ನುಗ್ಗೆ, ಲೋಕದ ರೂಢಿಯೇ ಹೀಗೆ. ಕಡಿದ ಕೈ ಸೋತರೂ ಜಗ್ಗಿಲ್ಲ ನುಗ್ಗೆ, ಕತ್ತಿಯ ಪೆಟ್ಟು ಮಾಸುವ ಮೊದಲೇ ಕಚ್ಚಿನ ಮಗ್ಗುಲಲ್ಲೇ ನಗೆ ಚಿಗುರು, ಬಿದ್ದ ಏಟಿನ ದುಪ್ಪಟ್ಟು ಟಿಸಿಲು. ಮಾತೇ ಇಲ್ಲದ ಮರ ಉಸುರಿತ್ತು, ಮಾತು ಮಾತಿನ ಎಳೆ ಹಿಡಿದು ಹಿಂಜಿ ಹೊರಡೆಸಿ ಅರ್ಥ ಅನರ್ಥವ. ಕತ್ತಿ ಹಿಡಿಯುವವರ ಕಂಡು ಕನಿಕರವ, ವಿಧಿ ಬರಹ ಕರ್ಮಫಲ ಜಪಿಸುವವರ ಕೈ ಬೀಸಿ ಕರೆದು ತನ್ನ ಕೆಚ್ಚು ಕಚ್ಚುಗಳ ತೋರಿ ಪುಟಿದೇಳುವ ಪಾಠ. ಧನ್ಯವಾದಗಳು.